ಕೊಪ್ಪಳದಲ್ಲಿ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡುವುದು ಯಾವಾಗ? ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ಯಾರೇ ಭಾಗದ ರೈತಾಪಿ ವರ್ಗ ಕಡಲೆ ಬೆಳೆಗೆ ಖರ್ಚು ಮಾಡಿದ ಖಾಸಗಿ ಸಾಲಗಾರ ಒತ್ತಡದಿಂದ ರೈತಾಪಿ ಜನ ಕಡಲೆ ರಾಶಿ ಮಾಡಿ 5,300 ರೂಪಾಯಿಯಿಂದ 5,200 ರೂಪಾಯಿ ಅಂತೆ ಅಡ್ಡ ದುಡ್ಡಿಯಲ್ಲಿ ಖಾಸಗಿ ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳು ಖರೀದಿ ಮಾಡಿ ರೈತರಿಗೆ ಮೋಸ ಮಾಡುತ್ತಾರೆ. ರೈತರು ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ಹಾಕಿದ್ರೆ ಕಡಲೆಗೆ ಖರ್ಚು ಮಾಡಿದ ಅಲ್ಪ ಸ್ವಲ್ಪ ಲಾಭ ಸಿಗಬಹುದು ಎನ್ನುವ ಆಸೆಯಿಂದ ಕೆಲವು ರೈತರು ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನ ಕಾಯುತ್ತಾ ಕುಳಿತಿದ್ದಾರೆ. ಈ ವೇಳೆಯಲ್ಲಿ ಸರ್ಕಾರ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅಂತ ಒಂದು ತಿಂಗಳ ಹಿಂದೆ ಕೊಪ್ಪಳ ಅಪಾರ ಜಿಲ್ಲಾಧಿಕಾರಿ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ರು ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಇದುವರೆಗೂ ರಾಜ್ಯದಲ್ಲಿ ಕಡಲೆ ಬೆಂಬಲ ಬೆಲೆ ಪ್ರಾರಂಭ ಮಾಡಿಲ್ಲ. ಕಡಲೆ ಬೆಂಬಲ ಬೆಲೆ ಪ್ರಾರಂಭ ಮಾಡೋದು ಯಾವಾಗ ಎನ್ನುವ ಪ್ರಶ್ನೆ ರೈತರು ಮಾಡ್ತಾ ಇದ್ದಾರೆ. ಈಗಲಾದರೂ ಕಾಲ ಮಿಂಚಿಲ್ಲ. ಶೀಘ್ರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಜೊತೆಗೆ ರೈತರಿಗೆ ಇನ್ನೂ ಬರ ಪರಿಹಾರ ಬಂದಿಲ್ಲ. ಕೂಡಲೇ ರೈತರ ಖಾತೆಗೆ ಬರ ಪರಿಹಾರ ಹಾಕಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಅದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಹೌದು, ಈ ವರ್ಷ ರೈತರು ಕಡಲೆ ಕಟಾವು ಮಾಡಲು ಕೂಲಿ ಕಾರ್ಮಿಕರ ಖರ್ಚು ಇತರೆ ಖರ್ಚು ಹೆಚ್ಚಾದ್ದರಿಂದ ರೈತರಿಗೆ ಇದರಲ್ಲೂ ಕೂಡ ಬರಗಾಲದಿಂದ ಬಹಳ ರೈತರಿಗೆ ಕಷ್ಟವಾಗಿದೆ. ರೈತರಿಗೆ ಅನುಕೂಲ ಆಗುವಂತೆ ಕಡಲೆ ಕಾಳನ್ನ ಒಬ್ಬ ರೈತರಿಂದ 8,570 9,570 ರೂಪಾಯಿ ಅಂತೆ ಪ್ರತಿಯೊಬ್ಬ ರೈತರಿಂದ 20-25 ಕ್ವಿಂಟಲ್ ಕಡಲೆ ಕಾಳನ್ನ ಖರೀದಿಸಬೇಕು ಅಂತ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು ಆದ ನಾಗರಾಜ್ ಗೋನಾಳ್, ಪತ್ರೆಪ್ಪ ವೀರಾಪುರ್, ಅಣ್ಣಪ್ಪ ನೆರಗಲ್, ಬಸಪ್ಪ ಕಮತರ್, ರವಿಕುಮಾರ್, ವಿಜಯಕುಮಾರ್ ಎತ್ತಿನಮನಿ, ಮಾರುತಿ ಮರಡಿ, ರವಿ ಜಕ್ಕಲಿ, ಗುಡ್ಡಪ್ಪ, ಪುಣ್ಯದ ಚಿನ್ನಪ್ಪ, ನಾಲುವಾಡ್ ಶರಣಪ್ಪ, ಹಿರಬಡಿ ಶರಣಪ್ಪ, ಪೂಜಾರ್ ಇತರರು ಉಪಸ್ಥಿತರಿದ್ದರು. ಸೇರಿದಂತೆ ರಾಜ್ಯಾದ್ಯಂತ ಖರೀದಿ ಕೇಂದ್ರ ತೆರೆಯಲು ಕೊಪ್ಪಳ ಜಿಲ್ಲಾಧಿಕಾರಿ ಮೂಲಕ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದ್ವಿ. ಒಂದು 1.5 ತಿಂಗಳದಿಂದ ನಮ್ಮ ಮನವಿ ಸಲ್ಲಿಸಿದ್ರು, ಖರೀದಿ ಕೇಂದ್ರ ತೆರೆದಿಲ್ಲ. ಈ ಸರ್ಕಾರ ಇವತ್ತು ಸರ್ಕಾರ ಖರೀದಿ ಕೇಂದ್ರ ತೆರೆಯದೇ ಹೋಗ ಇವತ್ತು ರೈತರು ಮಾಲು ಇವತ್ತು ಏನಾಗುತ್ತೆ ಅಂದರು, ಮಾರ್ಕೆಟಿಗೆ ಖಾಸಗಿ ಮಾರ್ಕೆಟಿಗೆ ಹೊಂಟವು. ದೌಡ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ, ಲೇಟ್ ಆಗುವಷ್ಟು ಮಾಲ್ ಹೋದ್ಮೇಲೆ ಖರೀದಿ ಕೇಂದ್ರ ತೆರೆದ್ರೆ ಇವ್ರಿಗೇನು ಪ್ರಯೋಜನ ಆಗಲ್ಲ. ಈಗ ಮಾರ್ಕೆಟ್ನಲ್ಲಿ ರೇಟ್ ಇಲ್ಲ, ಇವತ್ತು ಕೂಲಿ ಕಾರ್ಮಿಕರ ಕೂಲಿ ಹೆಚ್ಚಾಗೈತಿ, ಎಲ್ಲ ಹೆಚ್ಚಾಗೈತಿ. ಆಮೇಲೆ ಇವತ್ತು ಬರ ಪರಿಹಾರ ಹಾಕ್ತು ಅಂದ್ರೆ ಅದನ್ನು ಬರ ಪರಿಹಾರನ ಹಾಕಿಲ್ಲ, ಮುಂಗಾರಿ ಬರ ಪರಿಹಾರನ ಹಾಕಿಲ್ಲ. ಇವತ್ತು ಅದ್ರಾಗಾರ ಸ್ವಲ್ಪ ಲಾಭ ಆಕೈತಿ. ಈಗ ಮಾರ್ಕೆಟ್ನಾಗ ಏನಾಗುತ್ತೆ ಅಂದ್ರೆ ಇವತ್ತು 5,700-300 ರೂಪಾಯಿ ಐತಿ, 8,000-9,000 ರೂಪಾಯಿ ಒಂದು ಕ್ವಿಂಟೋಲಿಗೆ ಖರೀದಿ ಕೇಂದ್ರದಲ್ಲಿ ಘೋಷಣೆ ಮಾಡಬೇಕು. ಇವತ್ತು ಒಬ್ಬ ರೈತರಿಂದ ಇವತ್ತು 25-25 ಕ್ವಿಂಟಲ್ ಒಬ್ಬ ರೈತನಿಂದ ಖರೀದಿ ಕೇಂದ್ರದಾಗ ಖರೀದಿ ಮಾಡ್ಕೋಬೇಕು. ಇನ್ನೊಬ್ಬರದ್ದು ಎಲ್ಲಾರು ಖಾತೆ ತೊಗೊಂಡು ಕಮ್ಮಿ ತೊಗೊಂಡಕ್ಕೆ ಹಾಕಿದ್ನಿ ಅಂದ್ರೆ ಇವ ಅವ್ರ ಖಾತೆದ ಹೆಸರಲ್ಲಿ ಸಾಲ ಸೂಲು ಇರ್ತೈತಿ, ಮತ್ತೆ ಆಡ್ತಾರ ಆಗುತ್ತೆ. ಒಬ್ಬ ರೈತಿಂದ 25 ಕ್ವಿಂಟಲ್ ತೊಗೊಂಡ್ರೆ ಭಾಳ ಅನುಕೂಲ ಆಗುತ್ತೆ. ಈಗ ಶೀಘ್ರದಲ್ಲಿ ಈ ಖರೀದಿ ಕೇಂದ್ರ ತೆರೆಯುವಂಥ ವ್ಯವಸ್ಥೆ ಆಗಬೇಕು ಅಂತ ಎಂದು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರ ಅಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡಿಕೊಂಡಿದ್ದೆ. ಧನ್ಯವಾದಗಳು. ಅಷ್ಟೇ ಇಲ್ಲ.